ನಮಸ್ಕಾರ. ಶ್ಲೋಕ 71. ಸಮಂ ದೇವಿ ಸ್ಕಂದದ್ವಿಪವದನ ಪೀತಂ ಸ್ತನಯುಗಂ ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ ಯದಾಲೋಕ್ಯ ಶಂಕಾಕುಲಿತ ಹೃದಯೋ ಹಾಸಜನಕಃ ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಝಡಿತಿ. ದೇವತೆ ಶ್ರೀ ಸಾವಿತ್ರಿ ದೇವಿ. ಬೀಜಮಂತ್ರ ಸಮಂ ದೇವಿ ಕ್ಲೀಂ ಹ್ರೀಂ. ಅರ್ಥ: ಹೇ ತಾಯೆ, ಕುಮಾರನು ಗಣಪತಿಯು ಸಮವಾಗಿ ಪಾನ ಮಾಡಿದಂತಹ ನಿನ್ನ ಸ್ತನಗಳು ನನ್ನ ಮನಸ್ಸಿನ ತಾಪವನ್ನು ಬಗೆಹರಿಸಲಿ. ಈ ಸ್ತನಗಳನ್ನು ನೋಡಿದ ಗಣಪತಿಯು ತನ್ನ ಕುಂಭಸ್ತನಗಳೇನಾದರೂ ಅಪಹೃತವಾಯಿತೇನೋ ಎಂದು ಭ್ರಮಿಸಿ ತಡವಿಕೊಂಡು ತಂದೆ ತಾಯಿಗಳಿಗೆ ನಗೆಯನ್ನುಂಟು ಮಾಡಿದನು. ಶ್ಲೋಕ 72. ಅಮೂತೆ ವಕ್ಷೋಜಾವಾಮೃತರಸ ಮಾಣಿಕ್ಯ ಕುತುಹೌ ನಾ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸ್ಸಿನಃ ಪಿಬಂತೌ ತೌ ಯಸ್ಮಾದ ವಿದಿತ ವಧೂ ಸಂಗರಸಿಕೌ ಕುಮಾರವಾದ್ಯಾಪಿ ವಿರದವದನ ಕ್ರೌಂಚದಲನೌ. ದೇವತೆ ಶ್ರೀ ನೀಳಾ ಸರಸ್ವತಿ ದೇವಿ. ಬೀಜಮಂತ್ರ ಹಾಂ. ಅರ್ಥ: ಹೇ ಗಿರಿಸುತೆ, ನಿನ್ನ ಸ್ತನಗಳೆರಡು ಅಮೃತ ತುಂಬಿದ ಕೊಡಗಳಂತಿವೆ. ಇದರಲ್ಲಿ ಸಂದೇಹವಿಲ್ಲ. ಏಕೆಂದರೆ ಇದರ ವಾಸ ಮಾಡಿದ ಗಣೇಶ ಸುಬ್ರಹ್ಮಣ್ಯರು ಇಂದಿಗೂ ಸ್ತ್ರೀ ಸಂಘವನ್ನೇ ಅರೆಯದ ಬಾಲರೂಪಿಗಳಾಗಿಯೇ ಇದ್ದಾರೆ. ಶ್ಲೋಕ 73. ವಹತ್ಯಂಬ ಸ್ತಂಭೇರ ಮದನುಜಾ ಕುಂಭ ಪ್ರಕೃತಿಭಿಃ ಸಮಾರಾಬ್ಧಾಂ ಮುಕ್ತಾ ಮಣಿ ಬಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾದರ ರುಚಿ ಬಿರಂತಹ ಶಬಲಿತಾಂ ಪ್ರತಾಪವ್ಯಾಂ ಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವತೆ. ದೇವತೆ ಶ್ರೀ ಅನ್ನಪೂರ್ಣಾದೇವಿ. ಬೀಜಮಂತ್ರ ಐಂ ಕ್ಲೀಂ ಸೋಹೋ. ಅರ್ಥ: ಹೇ ಮಾತೆ, ನಿನ್ನ ಸ್ತನಗಳ ಹರವು ಮುತ್ತುಗಳಿಂದ ಅಲಂಕೃತವಾಗಿದೆ. ಕಂಠದಲ್ಲಿ ಧರಿಸಿರುವ ಸ್ಫಟಿಕ ಮಾಲೆಯಿಂದ ಶೋಭಿತವಾಗಿ ನಿನ್ನ ತುಟಿಯ ಕೆಂಬಣ್ಣದ ಹಿನ್ನೆಲೆಯಲ್ಲಿ ಪರಶಿವನ ಕೀರ್ತಿಯಂತಿದೆ. ಶ್ಲೋಕ 74. ತವ ಸ್ತನ್ಯಂ ಮನ್ನೆ ಧರಣಿಧರ ಕನ್ಯೆ ಹೃದಯತಃ ಪಯಃ ಪಾರವಾರಃ ಪರಿವಹತಿ ಸಾರಸ್ವತಮಿವ ದಯಾವತ್ಯ ದತ್ತಂ ದ್ರವಿಡ ಶಿಶುರಾಸ್ವಾದ್ಯ ತವ ಯತ್ ಕವೀನಾಂ ಪ್ರೌಢನಾಮಜನಿ ಕಮನೀಯ ಕವಯಿತಾಂ. ದೇವತೆ ಶ್ರೀ ಲೋಪಮುದ್ರಾ ದೇವಿ. ಬೀಜಮಂತ್ರ ಐಂ ಐಂ ಕ್ಲೀಂ ಕ್ಲೀಂ ಸೋಹೋ ಸೋಹೋ ಸಂ. ಅರ್ಥ: ಹೇ ಹಿಮಗಿರಿಸುತೆ, ನಿನ್ನ ಸ್ತನ್ಯವನ್ನು ನಿನ್ನ ಎದೆಯಿಂದ ಹುಟ್ಟಿದ ಕ್ಷೀರ ಸಮುದ್ರವು ಸರಸ್ವತಿಯ ರೂಪದಿಂದ ಹರಿಯುತ್ತಿರುವುದು. ಏಕೆಂದರೆ ದಯಾಪರ್ಣಳಾದ ನಿನ್ನಿಂದ ಕೊಡಲ್ಪಟ್ಟ ಮೊಲೆ ಹಾಲನ್ನು ಕುಡಿದು ಈ ದ್ರವಿಡ ಶಿಶು ಅದರ ಮಹಿಮೆಯಿಂದ ಮಹಾಕವೀಶ್ವರನೆನಿಸಿದನು. ಶ್ಲೋಕ 75. ಹರಕ್ರೋಧ ಜ್ವಾಲಾವಲಿ ಬಿರವಲಿಢೇನ ವಪುಷಾಂ ಗಭೀರೇತೆ ನಾಭೀಸರಸಿ ಕೃತಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾದ ಚಲತನಯೇ ಧೂಮಲತಿಕಾಂ ಜನಸ್ತಾಂ ಜಾನಿತೆ ಜನನಿ ತವ ರೋಮಾವಲಿರಿತೀಂ. ದೇವತೆ ಶ್ರೀ ಜ್ವಾಲಾಮಾಲಿನಿ ದೇವಿ. ಬೀಜಮಂತ್ರ ಕ್ಲೀಂ. ಅರ್ಥ: ಹೇ ಗಿರಿಸುತೆ, ಹರನ ಕೋಪಾಗ್ನಿಯಿಂದ ದಹಿಸಲ್ಪಟ್ಟ ಮನ್ಮಥನು ಆಳವಾದ ನಿನ್ನ ನಾಭಿ ಎಂಬ ಸರಸ್ಸಿನಲ್ಲಿ ಮುಳುಗಿದನು. ಆಗ ಎದ್ದ ಹೊಗೆಯ ಬಳ್ಳಿಯನ್ನೇ ಲೋಕವು ರೋಮಾವಲಿ ಎಂದು ತಿಳಿಯುವುದು. ಶ್ಲೋಕ 76. ಯದೇ ತತ್ಕಾಲಿಂದಿ ತನುತರ ತರಂಗಾಕೃತಿ ಶಿವೆ ಕೃಷೇ ಮಧ್ಯೆ ಕಿಂಚಿಜ್ಜನನಿ ತವ ಯದ್ಭಾತಿ ಸದಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋ ರಂ ತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವಾ ನಾಭಿಂ ಕುಹರಿಣೀಂ. ದೇವತೆ ಶ್ರೀ ಲಕ್ಷ್ಮೀದೇವಿ. ಬೀಜಮಂತ್ರ ಕ್ಲೀಂ. ಅರ್ಥ: ಹೇ ಜನನಿ, ಕೃಶವಾದ ನಿನ್ನ ನಡುವಿನಲ್ಲಿ ಯಮುನಾ ನದಿಯ ಅತಿ ಚಿಕ್ಕದಾದ ತರಂಗಾಕೃತಿಯುಳ್ಳ ಈ ರೋಮಾವಳಿ ರೂಪವಿರುವುದೋ ಅದು ಕುಚಕಲಶಗಳ ನಡುವೆ ಇರುವ ನೀಲಾಕಾಶವು ಅವುಗಳ ಪರಸ್ಪರ ಮರ್ದನದಿಂದ ಉಂಟಾದ ಸಣ್ಣನೆಯ ನಾಭಿಯನ್ನು ಪ್ರವೇಶಿಸುವಂತಿದೆ. ಶ್ಲೋಕ 77. ಸ್ಥಿರೋ ಗಂಗಾವರ್ತಃ ಸ್ತನಮುಕುಲ ರೋಮಾವಲಿತ ಕಲಾವಾಲಂ ಕುಂಡಂ ಕುಸುಮಶರತೇಜೋ ಹುತಭುಜಃ ರತೈರ್ಲೀಲಾಗಾರಂ ಕಿಮಪಿ ತವ ನಾಭಿರ್ಗಿರಿಸುತೆ ಬಿಲದ್ವಾರಂ ಸಿದ್ದೇರ್ಗಿರೀಶನಯನನಾಂ ವಿಜಯತೆ. ದೇವತೆ ಶ್ರೀ ವನದುರ್ಗಾದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಪಾರ್ವತಿ, ನಿನ್ನ ನಾಭಿಯು ಗಂಗಾ ಪ್ರವಾಹದಲ್ಲಿಯ ನೀರ ಸುಳಿಯಂತೆ ಸ್ತನಗಳೆಂಬ ಮೊಗ್ಗಿನಿಂದುಂಟಾದ ರೋಮಾವಳಿ ಎಂಬ ಬಳ್ಳಿಗೆ ಪಾತೆವಂತೆ ಮನ್ಮಥನ ಹೋಮಕುಂಡದಂತೆ ರತಿಯ ವಿಲಾಸ ಗೃಹದಂತೆ ಶಿವನ ಕಣ್ಣಿಗೆ ಸಮೃದ್ಧಿಯ ಗುಹಾದ್ವಾರದಂತೆ ಶೋಭಿಸುತ್ತಿದೆ. ಶ್ಲೋಕ 78. ನಿಸರ್ಗ ಕ್ಷೀಣಸ್ಯ ಸ್ತನತಟಭರೇಣ ಕ್ಲಮಶುಜೋ ನಮನ್ಮೂರ್ತೇರ್ನಾರಿ ತಿಲಕ ಶನಕೈಸ್ತೃಟ್ಯತಾ ಇವ ಚಿರಂ ತೇ ಮಧ್ಯಸ್ಯ ತ್ರುಟಿತಾ ತಟನೀತೀರ ತರುಣಾಂ ಸಮಾವಸ್ತಸ್ತೇಮ್ನೋ ಭವತು ಕುಶಲಂ ಶೈಲತನಯೇ.
ದೇವತೆ ಶ್ರೀ ತ್ರಿಪುರ ಭೈರವಿ ದೇವಿ. ಬೀಜಮಂತ್ರ ಕ್ಲೀಂ ಸರ್ವಜನ ಮೋಹನಂ. ಅರ್ಥ: ಹೇ ನಾರಿ, ತಿಲಕ ಶೈಲತನೆಯೇ, ಸಹಜವಾಗಿಯೇ ಕ್ಷೀಣವಾಗಿರುವ ಸ್ತನಗಳ ಭಾರದಿಂದ ಶ್ರಮವನ್ನು ಹೊಂದಿ ಬಾಗಿ ಬಳಕುತ್ತಿರುವುದರಿಂದ ಯಾವಾಗ ಮೆಲ್ಲಗೆ ಮುರಿದು ಹೋಗುವುದು ಎಂಬುವಂತಿರುವ ಬೀಳುವಂಥ ನದಿ ದಡದಲ್ಲಿರುವ ಮರಕ್ಕೆ ಸಮಾನವಾದ ಅವಸ್ಥೆಯುಳ್ಳ ನಿನ್ನ ನಡುವು ಚಿರಕಾಲ ಕ್ಷೇಮವಾಗಿರಲಿ. ಶ್ಲೋಕ 79. ಕುಚೋ ಸದ್ಯ ಸ್ಥಿದ್ದತ್ಯಟಿ ಘಟಿತ ಕೂರ್ಪಾಸ ಬಿದರೋ ಕಶಂತೋ ದೋರ್ಮೂಲೆ ಕನಕಲಶ ಭೌಕಲಯತಾಂ ತವ ತ್ರಾತುಂ ಬಂಗಾದಲ ಮಿತಿ ವಲಗ್ನಂ ತನುಭುವಾಂ ತ್ರಿದಾನದ್ದಂ ದೇವಿ ತ್ರಿವಲಿಲವಲಿ ವಲ್ಲಭಿರಿವ. ದೇವತೆ ಶ್ರೀ ಮಾಯಾ ಭುವನೇಶ್ವರಿ ದೇವಿ. ಬೀಜಮಂತ್ರ ಶಂ ಲಂ ರಂ ಶ್ರೀಂ ಹ್ರೀಂ ಸೋಹೋ ಐಂ ಯಂ ಕ್ಲೀಂ. ಅರ್ಥ: ಹೇ ದೇವಿ, ಪ್ರತಿ ಕ್ಷಣವೂ ನಿನ್ನ ಪ್ರಾಣೇಶ್ವರನಾದ ಸದಾಶಿವನ ಧ್ಯಾನದಿಂದ ಬೆವರು ಹತ್ತಿದ ಸ್ತನ ಪಾರ್ಶ್ವಗಳಲ್ಲಿ ತೊಟ್ಟುಕೊಂಡಿರುವ ಕುಪ್ಪಸವನ್ನು ಹರಿಯುತ್ತಿರುವ ಕಂಕುಳಗಳನ್ನು ಕನಕ ಕಲಶಗಳಂತೆ ಹೊಳೆಯುತ್ತಿರುವ ನಿನ್ನ ಕುಚಮಂಡಲವನ್ನು ನಿರ್ಮಿಸಿರುವ ಮನ್ಮಥನು ಭಾರದಿಂದ ನಡುವು ಕೆಳಗೆ ಬೀಳದಿರಲಿ ಎಂದು ಲವಲಿ ಎಂಬ ಹೆಸರಿನ ಬಿಳಿಯ ಬಳ್ಳಿಯಿಂದ 3 ಕಟ್ಟುಗಳನ್ನು ಬಿಗಿದಿರುವನು ಎಂಬಂತೆ ಹೊಟ್ಟೆಯ ಮೇಲಿರುವ ವಲಿತ್ರಯವು ಕಂಗೊಳಿಸುತ್ತಿದೆ. ಶ್ಲೋಕ 80. ಗುರುತ್ವಂ ವಿಸ್ತಾರಂ ಕ್ಷಿತಿಧರಪತಿ ಪಾರ್ವತಿ ನಿಜಾತ್ ನಿತಂಬಾದ ಚಿದ್ಯಾತ್ವಯಿ ಹರ್ಣರೂಪೇಣ ನಿಧದೆ ಆತಸ್ತಿ ವಿಸ್ತೀರ್ಣೋ ಗುರುರಯಾಮಶೇಷಂ ವಸುಮತೀಂ ನಿತಂಬ ಪ್ರಾಗ್ಭಾರಃ ಸ್ಥಗಯತಿ ಲಘುತ್ವಂ ನಯತಿ ಚ. ದೇವತೆ ಶ್ರೀ ತ್ರಿಕಂಟಕಿ ದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಪಾರ್ವತಿ, ನಿನ್ನ ತಂದೆಯಾದ ಹಿಮವಂತನು ತನ್ನ ಭಾರವನ್ನು ವಿಸ್ತಾರವನ್ನು ತನ್ನ ನಿತಂಬ ಪ್ರದೇಶದಿಂದ ತೆಗೆದು ವಿವಾಹ ಕಾಲದಲ್ಲಿ ನಿನಗೆ ಬಳುವಳಿಯಾಗಿ ಕೊಟ್ಟನು. ಆದ್ದರಿಂದ ನಿನ್ನ ಈ ನಿತಂಬ ಭಾರವು ಅಧಿಕವೂ ವಿಸ್ತೀರ್ಣವೂ ಆಗಿ ಸಮಸ್ತ ಭೂಮಿಯನ್ನು ಆವರಿಸುತ್ತಿದೆ ಮತ್ತು ಹಗುರವಾಗಿ ಮಾಡುತ್ತಿದೆ. ಸೌಂದರ್ಯ ಲಹರಿ ಶ್ಲೋಕಗಳು ಮುಂದುವರಿಯುವುದು.